ನಮಸ್ಕಾರ ವೀಕ್ಷಕರೇ, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ನಾನು ನಿಶಾ. ಇವತ್ತಿನ ವ್ಲಾಗ್ನಲ್ಲಿ ಟೇಸ್ಟಿಯಾದ ಇಂಡಿಯನ್ ಸ್ಟೈಲ್ KFC ಚಿಕನ್ ರೆಸಿಪಿ ನೋಡೋಣ. ಇದಕ್ಕೆ ಬೇಕಾದ ಐಟಮ್, ನಾನು 2 ಎಗ್ ತೊಗೊಂಡಿದ್ದೀನಿ ಆ್ಯಂಡ್ ಸ್ವಲ್ಪ ಒರಿಜಿನಲ್ ಕಾರ್ನ್ಫ್ಲೇಕ್ಸ್ ತೊಗೊಂಡಿದ್ದೀನಿ, ಪ್ಲಸ್ ಕ್ಲೋಸ್ ಟು 100 ಗ್ರಾಮ್ಸ್ ಮೈದಾ ಫ್ಲೋರ್ ಆ್ಯಂಡ್ 250 ಗ್ರಾಮ್ಸ್ ಬೋನ್ಲೆಸ್ ಚಿಕನ್. ನೀವು ಇದು ಸ್ಟ್ರಿಪ್ಸ್ ಥರ ಕಟ್ ಮಾಡಿಸ್ಕೊಬೋದು. ಇವಾಗ ಫಸ್ಟ್ ಸ್ಟೆಪ್, ನಾವು ಮೈದಾಗೆ ಸ್ವಲ್ಪ ಪೆಪ್ಪರ್ ಸೇರಿಸ್ಕೊಳ್ಳೋಣ, ಒಂದು ಪಿಂಚ್ ಅಷ್ಟು, ಆ್ಯಂಡ್ ದೆನ್ ಸ್ವಲ್ಪ ಚಿಲ್ಲಿ ಪೌಡರ್ ಆ್ಯಂಡ್ ಪಿಂಚ್ ಆಫ್ ಸಾಲ್ಟ್. ನಿಮ್ಮ ಟೇಸ್ಟ್, ನಿಮ್ಮ ಖಾರ ಬೇಕಂದ್ರೆ ನೀವು ಜಾಸ್ತಿ ಹಾಕೊಬೋದು. ಇದು ಮಿಕ್ಸ್ ಮಾಡಿ ಸಪ್ರೇಟ್ ಇಟ್ಕೊಳ್ಳಿ. ಇದೇ ಫಸ್ಟ್ ಕೋಟಿಂಗ್ಗೆ ಬೇಕಿರೋದು. ಇದು ರೆಸಿಪಿ ತುಂಬ ಈಸಿ, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಸೊ ನೆಕ್ಸ್ಟ್ ಸ್ಟೆಪ್, ನಾವು ಎಗ್ ಇಟ್ಟಿದ್ವಲ್ಲ, ಸ್ವಲ್ಪ ಪಿಂಚ್ ಸಾಲ್ಟ್ ಸೇರಿಕೊಂಡು ಚೆನ್ನಾಗಿ ಬೀಟ್ ಮಾಡಿಬಿಟ್ಟು ಅದನ್ನ ಇಟ್ಬಿಡಿ ಸಪ್ರೇಟ್. ಆ್ಯಂಡ್ ನಾವಿವಾಗ ಬೋನ್ಲೆಸ್ ಚಿಕನ್ ಇದೆಲ್ಲ, ಸೊ ಅದನ್ನ ಸ್ಟೆಪ್ ಬೈ ಸ್ಟೆಪ್ ಫಸ್ಟ್ ಬಂದ್ಬಿಟ್ಟು ಎಗ್ಗಲ್ಲಿ ಡಿಪ್ ಮಾಡಬೇಕು. ಆ್ಯಂಡ್ ದೆನ್ ನೀವು ಮೈದಲ್ಲಿ ಚೆನ್ನಾಗಿ ಫುಲ್ ಕೋಟ್ ಮಾಡೋಷ್ಟು ಡಿಪ್ ಮಾಡಬೇಕು. ಆ್ಯಂಡ್ ದೆನ್ ತಿರ್ಗಾ ನೀವು ಎಗ್ಗಲ್ಲಿ ಡಿಪ್ ಮಾಡಿ ಕಾರ್ನ್ಫ್ಲೇಕ್ಸಲ್ಲಿ ನೀವು ಡಿಪ್ ಮಾಡಿ ಕೋಟಿಂಗ್ ಕಂಪ್ಲೀಟ್ಲಿ ಕವರ್